ಸಮಸ್ತ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ನಮಸ್ಕಾರಗಳು. ನಿನ್ನೆ ನಾವು ಲಕ್ಷ್ಮೀ ಶೋಭಾನೆಯ ಮೂರನೇ ನುಡಿಯನ್ನು ನೋಡಿದೆವು. ಇವತ್ತು ನಾಲ್ಕನೇ ನುಡಿಯನ್ನು ನೋಡೋಣ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳ ಸೂತ್ರ ಅಂಬುಜವೆರಡೂ ಕರಯುಗದಿ, ಅಂಬುಜವೆರಡೂ ಕರಯುಗದಿ ಧರಿಸಿ ಪೀತಾಂಬರವ ನುಟ್ಟು ಮೆರೆದಳು ಶೋಭಾನೆ. ವಾದಿರಾಜ ಮಹಾಪ್ರಭುಗಳು ಅದೇ ತಾನೇ ಸಮುದ್ರ ಮಂಥನದಲ್ಲಿಯ ಮೇಲೆ ಉದ್ಭವಿಸಿ ಬಂದಂತಹ ತಾಯಿ ಜಗನ್ಮಾತೆಯ ಸ್ವರೂಪ ಚಿಂತನೆಯನ್ನು ಕೊಡ್ತಾ ಇದ್ದಾರೆ. ಲಕ್ಷ್ಮೀದೇವಿಯನ್ನು ಕುರಿತು ಸಾಕ್ಷಾತ್ ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳಿದ ವಿಚಾರ ಸ್ಮರಣೆಗೆ ಬರ್ತಾ ಇದೆ. ಕೀರ್ತಿ ಶ್ರೀರ್ ವಾಕ್ ಚ ನಾರೀಣಾಂ ಸ್ಮೃತಿರ್ಮೇಧಾ ಧೃತಿ ಕ್ಷಮ ಎಂದು ಕೃಷ್ಣನೇ ಹೇಳಿದ್ದಾನೆ. ಕೀರ್ತಿ ಶ್ರೀ ವಾಕ್ ಸ್ಮೃತಿ ಮೇಧ ಧೃತಿ ಹಾಗೂ ಕ್ಷಮ ಈ ಏಳು ಲಕ್ಷ್ಮೀದೇವಿಯ ವಿಭೂತಿ ರೂಪಗಳು. ತನ್ನನ್ನು ಶ್ರೀ ನಾರಾಯಣನೊಡನೆ ಆರಾಧಿಸುವವರಿಗೆ ಜಗನ್ಮಾತೆಯು ತನ್ನ ಸಾಕ್ಷಾತ್ ಸನ್ನಿಧಾನವಿರುವ ಈ ಏಳು ಗುಣಗಳನ್ನು ಅನುಗ್ರಹಿಸುತ್ತಾಳೆ. ಸಮುದ್ರ ಮಂಥನ ಪೌರಾಣಿಕವಾದ ದೇವ ದೈತ್ಯರು ಅಮೃತ ಪ್ರಾಪ್ತಿಗಾಗಿ ಮಾಡಿದ ಮಂಥನವಾದರೂ ಜಿಜ್ಞಾಸುಗಳು ಮುಮುಕ್ಷುಗಳು ಪ್ರತಿನಿತ್ಯವೂ ನಡೆಸಬೇಕಾದ ಶಾಸ್ತ್ರ ಮಂಥನವಾಗಿದೆ. ಶಾಸ್ತ್ರಯೋನಿ ಎನಿಸಿದ ಅಮೃತ ಸದೃಶನಾದ ಪರಮಾತ್ಮನ ಪ್ರಾಪ್ತಿಯ ಪರಮೋದ್ದೇಶವೆನಿಸಿದೆ. ಮೇಲ್ಕಾಣಿಸಿದ ನುಡಿಯು ಮಂಗಲ ದೇವತೆಯಾದ ಶ್ರೀ ಭೂ ದುರ್ಗಾ ರೂಪಳಾದ ಶ್ರೀ ಲಕ್ಷ್ಮೀದೇವಿಯು ಸಮುದ್ರ ಮಥನದಲ್ಲಿ ಉದ್ಭವಿಸಿದ ದಿವ್ಯ ರೂಪದ ದರ್ಶನವಾಗಿದೆ. ಅಗಣಿತ ಕೋಟಿ ಸೂರ್ಯರ ಪ್ರಕಾಶದಿಂದ ಅಗಣಿತ ಕೋಟಿ ಚಂದ್ರರ ಆಹ್ಲಾದಮಯ ಕಾಂತಿಯಿಂದ ಸುವರ್ಣ ವರ್ಣನಿಂದ ಹೊಂಬಣ್ಣದ ಬಳ್ಳಿಯಂತೆ ವಿದ್ಯುತ್ ಕಾಂತಿಯಂತೆ ಅಲೌಕಿಕವಾದ ದಿವ್ಯ ಸೌಂದರ್ಯದಿಂದ ಲಕ್ಷ್ಮೀದೇವಿಯು ಉದ್ಭವಿಸಿದ್ದಾಳೆ. ದೇವಿಯ ಕಂಠವು ಶಂಖದಂತೆ ದಿವ್ಯ ರೇಖೆಗಳಿಂದ ಶೋಭಿಸುತ್ತಿದೆ. ವೇದಾಭಿಮಾನಿನಿಯಾದ ಆ ತಾಯಿಯ ಕಂಠದಲ್ಲಿ ಜಗನ್ಮಂಗಲಮಯವಾದ ದಿವ್ಯವಾದ ಮಂಗಳಸೂತ್ರವು ಶೋಭಿಸುತ್ತದೆ. ಅಂದರೆ ನಾರಾಯಣನ ವಕ್ಷಸ್ಥಲ ನಿವಾಸಿನಿಯಾದ ನಿತ್ಯ ಸುಮಂಗಲೆಯಾದ ದೇವಿಯು ಪರಮಾತ್ಮನ ನಿಯತ ಪತ್ನಿಯಾಗಿದ್ದಾಳೆ. ಸಮುದ್ರ ಮಥನದಲ್ಲಿ ಉದ್ಭವಿಸಿದ ನಂತರ ಶ್ರೀಹರಿಯೊಡನೆ ಮಂಗಲ ವಿವಾಹದ ಪರಿಣಯ ಉತ್ಸವವಲ್ಲ ಎಂಬುದನ್ನು ದೇವಿಯ ಸುಶೋಭಾಯಮಾನವಾದ ದಿವ್ಯ ರೂಪವು ಸಂಕೇತಿಸುತ್ತದೆ. ಕೌಶೇಯ ಪೀತವಸನಾಂ ಅರವಿಂದ ನೇತ್ರಾಂ ಪದ್ಮದ್ವಯಾಭಯ ವರೋದ್ಯತ ಪದ್ಮಹಸ್ತಾಂ ಇತ್ಯಾದಿಯಾಗಿ ಶ್ರೀ ಲಕ್ಷ್ಮೀದೇವಿಯ ಸ್ತೋತ್ರಗಳಲ್ಲಿ ವರ್ಣಿತವಾಗಿರುವಂತೆ ಶ್ರೀ ವಾದಿರಾಜ ಮಹಾಪ್ರಭುಗಳು ದೇವಿಯ ಆಪಾದಮಸ್ತಕವಾದ ದಿವ್ಯ ವರ್ಣನೆಯನ್ನು ಮಾಡಿದ್ದಾರೆ. ದಿವ್ಯಾಲಂಕಾರ ಭೂಷಿತಳಾದ ಎರಡೂ ಹಸ್ತಗಳಲ್ಲಿ ಕಮಲಪುಷ್ಪಗಳಿಂದ ಶೋಭಿತಳಾದ ಪೀತಾಂಬರ ಮತ್ತು ಮೇಲುದಗಳಿಂದ ರತ್ನಮಯವಾದ ದಿವ್ಯ ಸುವರ್ಣದ ಆಭರಣಾದಿಗಳಿಂದ ಕಂಗೊಳಿಸುತ್ತಿರುವ ದೇವಿಯ ದಿವ್ಯ ಮೂರ್ತಿಯನ್ನು ಸಾಧಕರ ಹೃನ್ಮಂಡಲದಲ್ಲಿ ಸ್ಥಾಪಿಸುತ್ತಾರೆ. ಇಂತಹ ಲಕ್ಷ್ಮೀನಾರಾಯಣರ ಪರಿಣಯೋತ್ಸವದ ಸ್ಮರಣೆ ವಧುವರರ ಸಮಾಜದ ಸಕಲ ಮನುಕುಲದ ರಕ್ಷಣೆ ಸಕಲ ಸಂಪದ ಅಭಿವೃದ್ಧಿಯ ಸ್ರೋತವಾಗಿದೆ. ಸಮುದ್ರ ಮಥನದ ಕಥಾಪ್ರಸಂಗವನ್ನು ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ಹಾಗೂ ವಿಷ್ಣು ಪುರಾಣದ ಪ್ರಥಮ ಅಂಶ ದ್ವಿತೀಯೋಧ್ಯಾಯದಲ್ಲಿ ನೋಡಬಹುದಾಗಿದೆ. ದುರ್ವಾಸರ ಕೋಪಕ್ಕೆ ತುತ್ತಾಗಿ ತನ್ನ ಐಶ್ವರ್ಯವನ್ನೆಲ್ಲವನ್ನೂ ದೇವೇಂದ್ರನು ಕಳೆದುಕೊಂಡಾಗ ಅಮರಾವತಿಯ ಮೇಲೆ ದೈತ್ಯರು ಆಕ್ರಮಣ ಮಾಡಿ ಗೆದ್ದರು. ಸೋತ ದೇವತೆಗಳು ಸ್ವರ್ಗದಿಂದ ದೂರಾದರು. ಇಂದ್ರನು ಸಮಸ್ತ ದೇವತೆಗಳೊಡಗೂಡಿ ಚತುರ್ಮುಖ ಬ್ರಹ್ಮದೇವರ ಬಳಿಗೆ ಹೋದರು. ಚತುರ್ಮುಖ ಬ್ರಹ್ಮದೇವರು ಎಲ್ಲರನ್ನೂ ಕೂಡಿಕೊಂಡು ಪರಮಾತ್ಮನಲ್ಲಿ ಪ್ರಾರ್ಥಿಸಿದರು. ಪರಮಾತ್ಮನು ನೀಡಿದ ಸಲಹೆಯಂತೆ ದೈತ್ಯರೊಡನೆ ಸ್ನೇಹ ಬೆಳೆಸಿ ಒಪ್ಪಂದ ಮಾಡಿಕೊಂಡು ಸಮುದ್ರ ಮಥನದ ಯೋಜನೆಯನ್ನು ರೂಪಿಸಿದರು. ಮಂದರ ಪರ್ವತವನ್ನು ಕಡೆಗೋಲು ಮಾಡಿ ಹಾವನ್ನು ವಾಸುಕಿಯನ್ನಾಗಿ ಮಾಡಿಕೊಂಡು ಹಗ್ಗವಾಗಿ ಸುತ್ತಿ ಕ್ಷೀರಸಾಗರವನ್ನು ಕಡೆಯಲು ಪ್ರಾರಂಭಿಸಿದರು. ಮಂದರಗಿರಿ ಮುಳುಗತೊಡಗಿದಾಗ ವಿಷ್ಣುವು ಅದ್ಭುತವಾದ ಕೂರ್ಮರೂಪವನ್ನು ತಾಳಿ ಬೆನ್ನ ಮೇಲೆ ಪರ್ವತವನ್ನು ಧರಿಸಿದನು. ಮಂಥನ ಕಾರ್ಯ ಮುಂದುವರೆದಾಗ ಸಮುದ್ರದಿಂದ ಅನೇಕವಾದ ದಿವ್ಯವಾದ ವಸ್ತುಗಳು ಹಾಲಾಹಲ ಸುರೇ ಕಲ್ಪವೃಕ್ಷ ಕಾಮಧೇನು
ಪಾರಿಜಾತ, ಅಪ್ಸರೆಯರು, ಐರಾವತ, ಉಚ್ಚೈಶ್ರವ ಮುಂತಾದ ವಸ್ತುಗಳೊಡನೆ ಅಮೃತ ಕಲಶವನ್ನು ಕೈಯಲ್ಲಿ ಧರಿಸಿದ ಶ್ರೀ ಧನ್ವಂತರಿ ದೇವನು ಉದ್ಭವಿಸಿದ. ನಂತರ ಆ ರತ್ನಾಕರದಿಂದ ಮಿಂಚುವ ಕಾಂತಿಯಿಂದ ಶೋಭಿಸುವ ಲಕ್ಷ್ಮೀದೇವಿಯೂ ಉದಿಸಿ ಬಂದಳು. ಅರಳಿದ ಕಮಲದಲ್ಲಿ ನಿಂತುಕೊಂಡ ಲಕ್ಷ್ಮೀದೇವಿ ತನ್ನ ಕರದ್ವಯಗಳಲ್ಲಿಯೂ ಕಮಲಗಳನ್ನು ಧರಿಸಿದ್ದಳು. ಸಾಕ್ಷಾತ್ ದೇವಿಯ ಅನುಪಮ ಸೌಂದರ್ಯ, ಔದಾರ್ಯ, ಯೌವನ, ರೂಪ, ವರ್ಣ ಅತ್ಯಾಕರ್ಷಕವಾಗಿದ್ದು ಅಲ್ಲಿ ಸೇರಿದ ದೈತ್ಯರು ಮನುಷ್ಯರು ಅವಳು ತಮಗೇ ದೊರೆಯಲೆಂದು ಅಪೇಕ್ಷಿಸಿದರು. ದೇವತೆಗಳೆಲ್ಲರೂ ತಮ್ಮ ತಾಯಿಯಲ್ಲಿ ಗೌರವವನ್ನು ತೋರಿದರು. ಸ್ಕಂದ ಇಂದ್ರರು ದೇವಿಗೆ ದಿವ್ಯವಾದ ಆಸನವನ್ನು ಹಾಕಿದರು. ಶ್ರೇಷ್ಠವಾದ ನದಿಗಳು ಸುವರ್ಣ ಕುಂಭಗಳಲ್ಲಿ ಅಭಿಷೇಕಕ್ಕಾಗಿ ಜಲವನ್ನು ತುಂಬಿದವು. ಪೃಥ್ವಿಯು ಅಭಿಷೇಕ ಯೋಗ್ಯವಾದ ಸರ್ವ ಔಷಧಿಗಳನ್ನು ಕೊಟ್ಟಳು. ಗೋವುಗಳು ಪಂಚಗವ್ಯವನ್ನು, ವಸಂತ ಋತುವು ಚೈತ್ರ ವೈಶಾಖ ಮಾಸದಲ್ಲಿ ದೊರೆಯುವ ಫಲ ಕುಸುಮಗಳನ್ನು ಕೊಟ್ಟವು. ಋಷಿಗಳು ವಿಧಿವತ್ತಾಗಿ ಪೂಜೆಯನ್ನು ಸಿದ್ಧಗೊಳಿಸಿದರು. ಗಂಧರ್ವರ ರಾಗಾಲಾಪನೆ, ಅಪ್ಸರೆಯರ ನರ್ತನ, ಮೇಘವು ಸದೇಹದಿಂದ ಮೃದಂಗ, ಡೋಲು, ಡಮರು ಮುಂತಾದ ವಾದ್ಯಗಳನ್ನು ಮೊಳಗಿಸಿದವು. ಜಗಜ್ಜನನಿಯಾದ ಲಕ್ಷ್ಮೀದೇವಿಯು ಸಿಂಹಾಸನದ ಮೇಲೆ ವಿರಾಜಮಾನಳಾದಳು. ದಿಗ್ಗಜಗಳು ಗಂಗಾದಿ ಪುಣ್ಯ ಜಲವನ್ನು ಹೊಂಗಳಸಗಳಲ್ಲಿ ತುಂಬಿಕೊಂಡು ತಮ್ಮ ಸೊಂಡಲಿನಿಂದ ಲೋಕಮಾತೆಗೆ ಅಭಿಷೇಕಗೈದವು. ಋಷಿಗಳು ಸ್ತ್ರೀ ಸೂಕ್ತದಿಂದ ಅವಳ ಸ್ತೋತ್ರಗೈದರು. ರತ್ನಾಕರನು ಪೀತಾಂಬರವನ್ನು, ವರುಣನು ವೈಜಯಂತಿ ಮಾಲೆಯನ್ನು, ವಿಶ್ವಕರ್ಮನು ಬಗೆ ಬಗೆಯ ಆಭರಣಗಳನ್ನು, ಸರಸ್ವತಿಯು ಮುತ್ತಿನ ಮಾಲೆಯನ್ನು, ಬ್ರಹ್ಮನು ಕಮಲವನ್ನು, ನಾಗಗಳು ಕುಂಡಲಗಳನ್ನು ಅರ್ಪಿಸಿದರು. ಸ್ವಸ್ಸೆಯನ ಪಾಠಗಳು ನಡೆಯುತ್ತಿರಲು ದೇವಿಯು ದಿವ್ಯವಾದ ಕಮಲ ಮಾಲೆಯನ್ನು ಪುರುಷೋತ್ತಮನ ಕೊರಳಿಗೆ ಅರ್ಪಿಸಲು ನಡೆದಳು. ಅವರ್ಣನೀಯವಾದ ಶೋಭೆಯಿಂದ ಕಂಗೊಳಿಸುವ ದೇವಿ ಲಜ್ಜಾಯುತಳಾಗಿ, ಮಂದಹಾಸದಿಂದ ಕೂಡಿ, ಸರ್ವಾಲಂಕಾರ ಭೂಷಿತಳಾಗಿ, ಕಾಲ ಪೈಜಣದ ಕಿಂಕಿಣಿಯ ಮಧುರ ನಾದದಿಂದ ನಡೆದು ಬರುತ್ತಿದ್ದಳು. ದೇವಿಯು ನಡೆದು ಬರುತ್ತಿರುವಾಗ ಇಕ್ಕೆಲಗಳಲ್ಲಿರುವ ಗಂಧರ್ವ, ಯಕ್ಷ, ಅಸುರ, ಸಿದ್ಧ, ಚಾರಣ ಮುಂತಾದ ದೇವತೆಗಳನ್ನು ಅವರಲ್ಲಿರುವ ದೋಷಗಳನ್ನು ಹೇಳುತ್ತಾ ಶ್ರೀಹರಿಯೇ ಸಾರಾತ್ಸಾರನೆಂದು ನಿಶ್ಚಯಿಸಿ ದೋಷದೂರನಾದ, ಜ್ಞಾನಾನಂದ ಗುಣಪೂರ್ಣನಾದ, ಅತ್ಯಂತ ಮನೋಹರನಾದ, ಮನ್ಮಥ ಜನಕನಾದ ಪರಮಾತ್ಮನಿಗೆ ಪ್ರೇಮಪೂರ್ಣ ಚಿತ್ತದಿಂದ ಕುಸುಮ ಮಾಲೆಯನ್ನು ಕೊರಳಿಗೆ ಹಾಕಿದಳು. ಜಗದೊಡೆಯನಾದ ಶ್ರೀಹರಿ, ಜಗನ್ಮಾತೆ ಎನಿಸಿದ ಸಮಸ್ತ ಸಂಪತ್ತುಗಳ ಅಧಿಷ್ಠಾತೃ ದೇವತೆಯಾದ ಲಕ್ಷ್ಮೀದೇವಿಗೆ ತನ್ನ ವಕ್ಷದಲ್ಲಿ ಸ್ಥಾನವನ್ನು ನೀಡಿ ಧರಿಸಿದನು. ಶ್ರೀಹರಿಯ ವಕ್ಷಸ್ಥಲದಲ್ಲಿ ವಿರಾಜಮಾನಳಾದ ದೇವಿಯು ತನ್ನ ಕರುಣಾಪೂರ್ಣವಾದ ದೃಷ್ಟಿಯಿಂದ ಮೂರು ಲೋಕಗಳನ್ನು, ಲೋಕಪತಿಗಳನ್ನು, ತನ್ನ ಮಕ್ಕಳಾದ ಸುರರನ್ನು, ಸಮಸ್ತ ಪ್ರಜೆಗಳನ್ನು ನೋಡಿ ಅನುಗ್ರಹಿಸಿದಳು. ದಿವ್ಯವಾದ ಮಂಗಳ ವಾದ್ಯಗಳು, ಘೋಷಗಳು ದಿಗ್ದಿಗಂತಗಳಲ್ಲಿ ತುಂಬಿದವು. ಬ್ರಹ್ಮ, ರುದ್ರ, ಇಂದ್ರಾದಿ ದೇವತೆಗಳು ಶ್ರೀ ಲಕ್ಷ್ಮೀನಾರಾಯಣರ ಸ್ತುತಿಯನ್ನು ಗೈಯಲು ಪ್ರಾರಂಭಿಸಿದರು. ಇಂತಹ ಮಂಗಲಕರವಾದಂತಹ ಕೃತಿ ನಾವು ಜಗತ್ತಿಗೇನೆ ಮಂಗಲದಾಯಕವಾದುದು. ಇಂತಹ ಸದವಕಾಶವನ್ನು, ಸಚ್ಚಿಂತನೆಯನ್ನು ನಾವೆಲ್ಲರೂ ಅನವರತ ಮಾಡೋಣವೆಂದು ಶ್ರೀಹರಿಯಲ್ಲಿ ಪ್ರಾರ್ಥಿಸುತ್ತೇನೆ.